ಫ್ರೆಂಡ್ಸ್, ಎಮರ್ಜೆನ್ಸಿ ಸ್ಟ್ರೀಟ್ ಲೈಟ್ ಈ ವಿಡಿಯೋದಲ್ಲಿ ಎಮರ್ಜೆನ್ಸಿ ಅಂದರೆ ತಾತ್ಕಾಲಿಕ ಸ್ಟ್ರೀಟ್ ಲೈಟನ್ನು ಯಾವ ಥರ ಕಲೆಕ್ಷನ್ ಮಾಡಬೇಕಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಅದಕ್ಕೆ ಸ್ವಲ್ಪ 2.5 ವೈರ್ ಇದೆ, 4 mm ಆದರೂ ನಡೆಯುತ್ತೆ. ಮತ್ತು ಒಂದು ಓಲ್ಡ್ರು, ಒಂದು ಬಲ್ಪು, ಮತ್ತೊಂದು ಸ್ವಲ್ಪ ಟೇಪು, ಮತ್ತು ಶೇಡು ಅಂದರೆ ಮೇಲೆ ಹಾಕುವ ಕವರ್. ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಎಲೆಕ್ಟ್ರಿಷಿಯನ್ ಕಲಿಕೆಯ ನನ್ನ ವಿಡಿಯೋಗಳಿಗೆ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಇದನ್ನು ಸ್ವಲ್ಪ ಸ್ಕಿನ್ ಮಾಡ್ಕೊಳ್ಳಿ. ನೋಡಿ, ಇಷ್ಟೇ ಸಾಕು. ಮತ್ತು ಇದನ್ನು ಕ್ಯಾಪ್ ತಗೊಳ್ಳಿ. ಇಲ್ಲಿ ಇದನ್ನು ಹಾಕ್ಕೊಳ್ಳಿ. ಈ ಥರ ಸ್ವಲ್ಪ ಬಿಟ್ಕೊಳ್ಳಿ. ಮತ್ತು ಇದು ನೋಡಿ, ಕ್ಯಾಪ್ ಬಿಚ್ಕೊಳ್ಳಿ. ಒಂದು ಶೇಡ್ನ ತಗೊಂಡು ನೋಡಿ ಈ ಥರ ಹಾಕ್ಕೊಳ್ಳಿ. ಈ ಥರ ಫಿಟ್ ಆಗಬೇಕು. ನಂತರ ಕ್ಯಾಪ್ ಇರುತ್ತಲ್ಲ, ಇದನ್ನು ಟೈಟಾಗಿ ಹಾಕ್ಕೊಳ್ಳಿ. ಮತ್ತು ಈ ವೈರ್ನ ಇದನ್ನ ಹತ್ರ ಟೈಟಾಗಿ ಟೈಟ್ ಮಾಡ್ಕೊಳ್ಳಿ. ಇದನ್ನು ಸ್ವಲ್ಪ ಲೂಸ್ ಮಾಡಿಕೊಂಡು ನೋಡಿ, ಇದನ್ನು ಟೈಟಾಗಿ ಹೊಡ್ಕೊಳ್ಳಿ. ಇದನ್ನು ಸ್ವಲ್ಪ ಬಿಗಿಯಾಗಿ ಟೈಟ್ ಮಾಡ್ಕೊಳ್ಳಿ. ಮತ್ತು ನೋಡಿ, ಇಲ್ಲಿಗೆ ಸ್ವಲ್ಪ ಟೇಪ್ ಹಾಕ್ಕೊಬಿಡಿ. ಇಲ್ಲಿ ಮಳೆ ಬಂದಾಗ ನೀರು ಹೋಗೋದ್ರಿಂದ ಓಲ್ಡ್ರು ಹಾಳಾಗುತ್ತೆ. ಅದಕ್ಕೋಸ್ಕರ ಇದು ತಾತ್ಕಾಲಿಕ ಸ್ಟ್ರೀಟ್ ಲೈಟ್ ಆಗಿರುತ್ತೆ. ಓಕೆನಾ? ಇದಕ್ಕೆಲ್ಲ ಫಿಟ್ಟಿಂಗ್ಸ್ ಎಲ್ಲ ಇರುತ್ತೆ. ಓಕೆ ಫ್ರೆಂಡ್ಸ್, ನೋಡಿ ಇಷ್ಟೇ. ಇದು ಇದಕ್ಕೆ ಬಲ್ಪ್ ಹಾಕ್ಕೊಂಡ್ರೆ ನೋಡಿ, ಸ್ಟ್ರೀಟ್ ಲೈಟು ತಾತ್ಕಾಲಿಕ ಸ್ಟ್ರೀಟ್ ಲೈಟ್ ರೆಡಿ. ಓಕೆನಾ? ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ವೆರಿ ಮಚ್.